ಮಹಿಮೆ ಪೇಳುವೆ ಆಲಿಸು ನೀನರ್ಜುನ, ಗುಣತ್ರಯ ವಿಭಾಗವರಿತುಕೋ. ಗುಣಗಳಲ್ಲಿ 3 ಗುಣ ಇಹದಲ್ಲಿ ಮೆರೆಯುತ್ತಿಹೆ, ಹುಟ್ಟು ಸಾವಿಗದು ಮೂಲವರಿತುಕೋ. ಹುಟ್ಟು ಸಾವಿಗದು ಮೂಲವರಿತುಕೋ. ಇದೊಂದು ಬ್ರಹ್ಮಾಂಡ ನನಗಿದು ಯೋನಿ ಕಾಂಡ, ನನ್ನಿಚ್ಛೆಯ ಭೋಗ ಕಾಂಡ. ಅದರೊಳಗೆ ಗರ್ಭಗುಂಡ ಆಗುವುದು ಗರ್ಭಪಿಂಡ, ಜನಿಸುತ್ತಿರುವುವು ಜೀವಾಂಡ. ಜನಿಸುತ್ತಿರುವುವು ಜೀವಾಂಡ, ಜನಿಸುತ್ತಿರುವುವು ಜೀವಾಂಡ. ಜೀವಿಗಳ ಮಾತೆಯು, ಜನ್ಮಗಳ ಧಾತೆಯು, ತಾಯಿ ಬ್ರಹ್ಮಾಂಡ ರೂಪಿಯು. ಜನನದ ಕಾರಣವು, ಮರಣದ ಮಾರಣವು, ತಂದೆ ಪರಬ್ರಹ್ಮ ರೂಪಿಯು. ಬ್ರಹ್ಮಾಂಡದೊಡನೆ ಗುಣ 3 ಹುಟ್ಟಿದವು, ಸತ್ವ ರಜ ತಮ ಎಂದು ಕರೆವರು. ಜೀವಾಂಡದೊಡನೆ ಅವು 3 ಬೆರೆತವು, ಪರಮಾತ್ಮ ಎನ್ನನ್ನೇ ಮರೆತವು. ಸತ್ವಗುಣ ನಿರ್ಮಲದ ಕೊಳದಂತೆ ಕಾಣ್ಬದು, ಆತ್ಮನಿಗೆ ಸುಖವಿಲ್ಲಿ ದೊರೆವುದು. ರಜೋಗುಣ ಬತ್ತಿರುವ ನದಿಯಂತೆ ಇರುವುದು, ರಾಗಾದಿ ಬಾಧೆಯನ್ನು ತರುವುದು. ರಾಗಾದಿ ಬಾಧೆಯನ್ನು ತರುವುದು. ರಕ್ಕಸನಂತಿರುವ ತಮೋಗುಣ ಭಯವದು, ಆತ್ಮನ ಜ್ಞಾನದಿ ಮೆರೆಸುವುದು. ಮದ ಮತ್ಸರ ಮೋಹಾಲಸ್ಯವನ್ನು ತರುವುದು, ಭವಚಕ್ರದೆಡೆಗೆ ದೂಡುತ್ತಿಹುದು. ಭವಚಕ್ರದೆಡೆಗೆ ದೂಡುತ್ತಿಹುದು. ಸತ್ವಗುಣ ಸಂಗ ಸುಖ ಜೀವನದ ಸತ್ಯಮುಖ, ಸಾಧು ಗುಣವಿಲ್ಲಿ ಬೆಳೆಯುತ್ತಿಹುದು. ಜ್ಞಾನ ಬೀಜ ಮುಳೆವುದಾಗ ದೊರೆವುದಾಗ ಆತ್ಮ ಸುಖ, ಸತ್ಯ ಮೋಕ್ಷವ ತೋರುತ್ತಿಹುದು. ಸತ್ಯ ಮೋಕ್ಷವ ತೋರುತ್ತಿಹುದು. ಸತ್ವಗುಣ ವೃದ್ಧಿಸಿ ದೇಹವನ್ನು ಶುದ್ಧಿಸಿ, ಪರತತ್ವ ವೃದ್ಧತನ ಪಡೆವನು. ಕರ್ಮ ಫಲ ಸಿದ್ಧಿಸಿ ಫಲವನ್ನು ತ್ಯಜಿಸಿ, ಪರಮಾತ್ಮನೆಡೆಗೆ ಸಾಗುತ್ತಿಹನು. ಪರಮಾತ್ಮನೆಡೆಗೆ ಸಾಗುತ್ತಿಹನು. ಕೋಪತಾಪಗಳ ಕೂಡಿ ಭೋಗವಾಸನೆ ತೋರಿ, ರಾಜಸಿಯು ಲೋಭಿಯಂತಿರುವನು. ಕರ್ಮಕಾಂಡವ ಮಾಡಿ ಭೋಗ ತಾಂಡವವಾಡಿ, ಇಂದ್ರ ಸುಖದಾಸನಾಗುವನು. ಇಂದ್ರ ಸುಖದಾಸನಾಗುವನು. ಭೋಗರಾಜಸಿಯು ಜನಿಸುವನು ಕರ್ಮಯೋನಿಯಲಿ, ಜೀವಕಾಯವನು ಪಡೆಯುವನು. ದುಃಖ ಸಾಗರದ ಮಡುವಲ್ಲಿ ಮುಳುಗುವನಿಲ್ಲಿ, ಪುನರ್ಜನ್ಮ ಸುಳಿಯಲ್ಲಿ ಸುತ್ತುವನು. ಪುನರ್ಜನ್ಮ ಸುಳಿಯಲ್ಲಿ ಸುತ್ತುವನು. ಅಜ್ಞಾನ ಕೂಪವದು ತಾಮಸ ಗುಣ ನಿಧಿಯು, ಅಸುರತನದಲ್ಲಿ ಮೆರೆವುದಿಲ್ಲಿ. ಕೂಡುವುದಾಗ ಗೆಳೆತನ ಮಾಡುವುದು ದುರ್ಗತಿಯು, ಅನಾಚಾರವೇ ನಡೆಯುವುದಿಲ್ಲಿ. ಅನಾಚಾರವೇ ನಡೆಯುವುದಿಲ್ಲಿ. ಗುಣತ್ರಯ ಗುಣಗಳನ್ನು
ಅರಿತವನು ಮಹಿಮನು ಜನನ ಮರಣದಲ್ಲಿ ಬೆದರನಿವನು. ಇಂತಿರುವ ಮಹಿಮರ ಗುಣಗಾನ ಪೀಳೆನಗೆ ಎಂದನು ದೇವನಲ್ಲಿ ಅರ್ಜುನ, ಎಂದನು ದೇವನಲ್ಲಿ ಅರ್ಜುನ. ಮದ ಮೋಹ ಬರುವುದು, ತಾನಾಗಿ ಹೋಗುವುದು, ಸಿಲುಕದವ ತ್ರಿಗುಣೌತೀತನು. ಇಹ ನಿಯಮದಲ್ಲಿ ಯಮ ನಿಯಮ ಪಾಲಿಸಿ ಮೆರೆವವನೇ ತ್ರಿಗುಣಾತೀತನು. ಹೆಣ್ಣು ಮಣ್ಣಲ್ಲಿ ಮರುಳದೆ, ಹೊನ್ನು ಹಣದಿ ಹೊರಳದೆ, ಗುಣಗಳಿಗಂಟದವ ಮಹಿಮನು. ಸುಖ ಸುತ್ತಿಗೆ ಬಾಗದೆ, ದುಃಖ ನಿಂದೆಗೆ ಕುಗ್ಗದೆ, ಬಾಳುವವನಿಲ್ಲಿ ಮಹಿಮನು. ಅಪಮಾನ ಬಂದರೂ ಸಮ್ಮಾನ ತಿಂದರೂ ಎನಗಲ್ಲವೆನ್ನುವ ನೀ ಮಹಿಮನು. ಮಿತ್ರರು ಬಂದರು ಶತ್ರುಗಳು ಕೊಂದರು, ಕದಲ ನೀ ಮಹಿಮಾತಿಶಯನು. ಮುಗ್ಧತೆಯ ಭಕ್ತಿಯಲಿ ಅಮರತ್ವ ತತ್ವವನು, ನಂಬಿದವನಿಲ್ಲಿಂದ ಮುಕ್ತನು. ನಿಜ ಸತ್ಯ ಬ್ರಹ್ಮಕ್ಕೂ ಅವಿನಾಶ ಧರ್ಮಕ್ಕೂ ಆಧಾರ ಸ್ತಂಭ ರೂಪ ನಾನು